ಕರ್ನಾಟಕ ಟಿವಿ ಚಾನೆಲ್ ವಾಹಿನಿಗೆ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಪಿತೃಪಕ್ಷ, ಪಿತೃಪಕ್ಷದ ಬಗ್ಗೆ ಎರಡು ಮಾತು ಹೇಳಬೇಕು ಅಂದರೆ ಪಿತೃಪಕ್ಷದಲ್ಲಿ ಬಹಳ ಒಂದು ಮಹತ್ವವನ್ನು ಪಡೆದುಕೊಳ್ತಕ್ಕಂಥದ್ದು ಪಿತೃಪಕ್ಷ. ಈ ಪಿತೃಪಕ್ಷ ಎನ್ನುವಂಥದ್ದು ಪ್ರತಿಯೊಂದು ಜೀವಿಗಳಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಚೈತನ್ಯವನ್ನು ಕೊಡ್ತಕ್ಕಂಥದ್ದು. ಈ ಒಂದು ಪ್ರತಿಯೊಂದು ಜೀವಿಗೂ ಒಂದು ಚೈತನ್ಯವನ್ನು ಕೊಡ್ತಕ್ಕಂಥದ್ದು ಅಂದ್ರೆ ಹೇಗೆ ಅಂತಂದ್ರೆ, ಭೂಚರ, ಕೇಚರ, ಜಲಚರ, ಪ್ರಾಣಿಗಳು, ಪಕ್ಷಿಗಳು ಹಾಗೂ ಮನುಷ್ಯರು, ಮನುಷ್ಯರಿಗೆ ವಿಶೇಷವಾಗಿರ್ತಕ್ಕಂಥ ಚೈತನ್ಯವನ್ನ ಮತ್ತು ಬುದ್ಧಿಶಕ್ತಿಯನ್ನು ಕೂಡ ಭಗವಂತ ಕೊಟ್ಟಿದ್ದಾನೆ. ಆ ಕಾರಣದಿಂದ ಮನುಷ್ಯರಿಗೆ ಜಂತು ನಾಮ ನರಜನ್ಮ ದುರ್ಲಭಂ ಅಂತ ಹೇಳ್ತಾರೆ. 84 ಲಕ್ಷ ಜೀವಿ ಜಂತುಗಳಲ್ಲಿ ಮನುಷ್ಯ ಜನ್ಮವು ಬಹಳ ದುರ್ಲಭವಾದದ್ದು ಮತ್ತು ಮನುಷ್ಯ ಜನ್ಮಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಪುಣ್ಯದ ಮತ್ತು ಪಾಪದ ಸಂಪರ್ಕ ಇರುತ್ತೆ ಆತ್ಮಗಳಿಗೆ ಅಂತ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ಆ ಕಾರಣದಿಂದ ನಾವು ಚಿಂತನೆ ಮಾಡುವಾಗ ಪಿತೃಪಕ್ಷದಲ್ಲಿ 15 ದಿನಗಳ ಕಾಲ, ಪಿತೃಪಕ್ಷ ಯಾವಾಗ ಬರುತ್ತೆ ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿಯಿಂದ ಅಮಾವಾಸ್ಯವರೆಗೆ. ಈ 15 ದಿನಗಳ ಕಾಲ ಪಿತೃಗಳಿಗೆ ನಾವು ಋಣವನ್ನ ತೀರಿಸುವಂತಹ ಒಂದು ಸಂದರ್ಭವಾಗಿರುತ್ತೆ. ಋಣವನ್ನು ಹೇಗೆ ತೀರಿಸಬೇಕು ಅಂತಂದ್ರೆ, ಮಾತಾ ಪಿತೃ ಋಣವನ್ನು ನಾವು ಶ್ರಾದ್ದ ಮುಖೇನವಾಗಿ ಅಂದ್ರೆ ಶ್ರಾದ್ದವನ್ನ ಮಾಡುವುದರ ಮುಖೇನವಾಗಿ ಅವರಿಗೆ ನಾವು ಆ ಋಣವನ್ನ ತೀರಿಸಬೇಕು. ಆ ಋಣದ ಬಾಧೆ ನಮ್ಮನ್ನ ಕಾಡುತ್ತೆ ಎನ್ನುವಂತಹದ್ದು ಪೂರ್ವಿಕರು ನಮಗೆ ಮಾಡಿಕೊಟ್ಟಿರತಕ್ಕಂತಹ ಒಂದು ವಿಶೇಷವಾಗಿರತಕ್ಕಂಥ ಮಾರ್ಗದರ್ಶನ. ಹೇಗೆ ಈ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಾವು ಪಿತೃಗಳಿಗೆ ನಾವು ಪುಣ್ಯವನ್ನ ಮತ್ತು ಅವರ ಒಂದು ಋಣವನ್ನ ತೀರಿಸಬೇಕು ಅಂತಂದ್ರೆ, ಪಿತೃಪಿತಾಮಹ ಪ್ರಪಿತಾಮಹಾನಾಂ ಅಂತ ಹೇಳ್ತೀವಿ. ವಸು, ರುದ್ರ, ಆದಿತ್ಯ ರೂಪದಲ್ಲಿರ್ತಕ್ಕಂಥ ವಸು, ರುದ್ರ, ಆದಿತ್ಯ, ಈ ಮೂರು ರೂಪಗಳಲ್ಲಿ ಪಿತೃಗಳನ್ನು ನಾವು ಕಾಣ್ತೀವಿ. ಅವರನ್ನ ಮೂರು ತಲೆಮಾರು ಅಂದ್ರೆ ಹಿಂದಿನ ಮೂರು ತಲೆಮಾರಿನವರೆಗೆ ನಾವು ಪಿಂಡ ಪ್ರದಾನವನ್ನು ಮಾಡ್ತೀವಿ. ಮಾತೃ, ಮಾತಾಮಹಿ, ಮಾತೃ, ಮಾತಾಮಹಿ, ಹೀಗೆ ಪಿತೃ, ಪಿತಾಮಹ, ಪ್ರಪಿತಾಮಹ, ಹೀಗೆ ಮೂರು ಹಿಂದಿನ ತಲೆಮಾರುಗಳಿಗೆ ನಾವು ತಿಲತರ್ಪಣವನ್ನ, ಶ್ರಾದ್ದವನ್ನ ಮಾಡಿ ಅವರಿಗೆ ಅವರದ್ದಾಗಿರತಕ್ಕಂಥ ಋಣವನ್ನ ತೀರಿಸ್ತಕ್ಕಂಥದ್ದು. ಹೇಗೆ ಋಣವನ್ನು ತೀರಿಸುವುದು? ಪಿಂಡ ಪ್ರದಾನವನ್ನು ಮಾಡುವುದರ ಮುಖ್ಯವಾಗಿ, ತಿಲ ತರ್ಪಣವನ್ನ ಮಾಡುವುದರ ಮುಖ್ಯವಾಗಿ ಮತ್ತು ದಾನ ಧರ್ಮಾದಿಗಳನ್ನ ಮಾಡುವುದರ ಮುಖ್ಯವಾಗಿ ಈ ಪಿತೃಋಣವನ್ನ ತೀರಿಸ್ತಕ್ಕಂಥದ್ದು, ಮಾತಾಪಿತೃ ಋಣವನ್ನ ತೀರಿಸುವಂತಹದ್ದು. ಇಲ್ಲಿ ಶ್ರಾದ್ದ ಅಂತ ಹೇಳಲ್ಪಡುತ್ತೆ. ಒಂದು ಕಡೆ ಇಲ್ಲಿ ಶ್ರಾದ್ದ ಅಂದ್ರೆ ಶ್ರದ್ಧೆಯ ದೇಹಿಧಿ ಶ್ರಾದ್ದಂ, ಶ್ರದ್ಧೆಯಿಂದ ಏನೆಲ್ಲ ಕೊಡಲ್ಪಡುತ್ತೆ ಅವೆಲ್ಲೋ ಶ್ರಾದ್ದ ಅಂತ ಒಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ತಿಥಿ ಅಂತ ಹೇಳ್ತೀವಿ. ತಿಥಿ ಅಂದರೆ ಏನು? ಮಾಸ, ಪಕ್ಷ, ತಿಥಿ, ಮೃತರಾಗಿರ್ತಕ್ಕಂತಹ ಮಾತಾಪಿತೃಗಳಿಗೆ ಯಾವಾಗ ಅವರು ಯಾವ ಮಾಸದಲ್ಲಿ, ಯಾವ ಪಕ್ಷದಲ್ಲಿ, ಯಾವ ತಿಥಿಯಂದು ಅವರು ಮೃತರಾದರು ಆ ವರ್ಷದಲ್ಲಿ ಪ್ರತಿ ವಾರ್ಷಿಕ ಸಾವಸ್ತ್ರದ ಶ್ರಾದ್ದವನ್ನು ಮಾಡತಕ್ಕಂತಹದ್ದು ನಮ್ಮ ಒಂದು ಸಂಪ್ರದಾಯವಾಗಿದೆ ಮತ್ತು ಶಿಷ್ಟಾಚಾರ ಪೂರ್ವಿಕರು ನಡೆದುಕೊಂಡು ಬಂದಿರತಕ್ಕಂತಹ ಒಂದು ಆದಿ ಕೂಡ ಆಗಿದೆ. ಹಾಗಾಗಿ ಪಿತೃಪಕ್ಷದಲ್ಲಿ ಮಾಡತಕ್ಕಂತಹ ಪುಣ್ಯದಿನವಾಗಿರ್ತಕ್ಕಂತಹ ಪಿತೃಕಾರ್ಯ ಅಂತ ಹೇಳ್ತೀವಿ, ಪಿತೃಯಜ್ಞ ಅಂತ ಹೇಳ್ತೀವಿ, ತಿರುತರ್ಪಣೆಗಳ ಮುಖೇಂದ್ರ ಮುಖಾಂತರ ಮತ್ತು ಪಿಂಡ ಪ್ರದಾನಗಳ ಮುಖಾಂತರ ಅವರಿಗೆ ನಾವು ಅರ್ಪಣೆಯನ್ನ ಮಾಡೋದ್ರಿಂದ ಪಿತೃಗಳು ನಮಗೆ ಆಯುಷ್ಯವನ್ನ, ಆರೋಗ್ಯವನ್ನ, ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನೆಲ್ಲ ಕೊಡುತ್ತೆ ಎನ್ನುವಂತಹದ್ದು ಶಾಸ್ತ್ರ ಸಂಬಂಧವಾಗಿರ್ತಕ್ಕಂಥದ್ದು. ಹೀಗೆ ಮನುಷ್ಯನ ಜೀವನದಲ್ಲಿ ಬದುಕಿರುವಾಗ ಮಾಡಿರ್ತಕ್ಕಂಥ ಎಲ್ಲ ಪುಣ್ಯದ ಫಲವನ್ನು ಕೂಡ ಹಾಗೂ ಅದರ ಜೊತೆಗೆ ಬರ್ತಕ್ಕಂತಹ ಕೆಲವೊಂದಷ್ಟು ಕರ್ಮದ ಫಲ ಅಂತ ಹೇಳ್ತೀವಿ. ಕರ್ಮದ ಫಲ ಅಂದ್ರೆ ಅತ್ಯಂತ ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕೆಲವು ಘಟನೆಗಳು ಮತ್ತು ಕೆಲವು ಪಾಪದ ಕರ್ಮದ ಫಲವಾಗಿ ನಾವು ಕಷ್ಟವನ್ನ, ನಷ್ಟವನ್ನು ಕೂಡ ಅನುಭವಿಸ್ತೀವಿ. ಅವೆಲ್ಲವನ್ನೂ ಕೂಡ ತಿಳಿಸೋದಕ್ಕೋಸ್ಕರವಾಗಿ ನಾವು ಪುಣ್ಯತಮವಾಗಿರ್ತಕ್ಕಂತಹ ಪಿತೃಯಜ್ಞವನ್ನು ಮಾಡಬೇಕು. ದೇವರುಗಳು ನಮಗೆ ಯಾವ ರೀತಿಯಾಗಿರ್ತಕ್ಕಂಥ ವರವನ್ನ, ಅನುಗ್ರಹವನ್ನು ಮಾಡೋದಕ್ಕೆ ಸಾಮರ್ಥ್ಯ ಇದೆಯೋ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನ ಮಾಡೋದಕ್ಕೆ ಪಿತೃಗಳಿಗೂ ಒಂದು ಆ ಸಾಮರ್ಥ್ಯ ಇದೆ ಎನ್ನುವುದಾಗಿ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಪಿತೃಗಳು ದಕ್ಷಿಣದಲ್ಲಿ ಇರುತ್ತೆ ಅಂತ, ದಕ್ಷಿಣದಲ್ಲಿ ಪಿತೃಲೋಕ ಇದೆ ಅಂತ ಹೇಳ್ತೀವಿ. ಹಾಗಾಗಿ ಶ್ರಾದ್ದವನ್ನು ಮಾಡುವಾಗ, ತರ್ಪಣವನ್ನು ಮಾಡುವಾಗ ನಾವು ದಕ್ಷಿಣಾಭಿಮುಖವಾಗಿ ಕುಂತು ತರ್ಪಣವನ್ನು ಮಾಡೋದು, ಶ್ರಾದ್ದವನ್ನು ಮಾಡೋದು ಮತ್ತು ಜನವಾರವನ್ನ ಬದಲಾಯಿಸತಕ್ಕಂಥದ್ದು, ಹೀಗೆ ವಿಧ ವಿಧವಾಗಿರ್ತಕ್ಕಂಥ ಒಂದು ಬೇರೆ ಬೇರೆ ಪದ್ಧತಿಗಳು, ಸಂಪ್ರದಾಯಗಳು ಇದೆ, ಶಿಷ್ಟಾಚಾರದ ಶಾಸ್ತ್ರವೂ ಕೂಡ ಇದೆ. ಹೀಗೆ ಹೀಗೆ ಶ್ರಾದ್ದಗಳಲ್ಲಿ ಬಹಳ ವಿಧವಾಗಿ ಶ್ರಾದ್ದ ಇದೆ. ಇದರಲ್ಲಿ ವಿಷ್ಣು ಶ್ರಾದ್ದ ಅಂತ ಹೇಳ್ತೀವಿ, ಸಂಕಲ್ಪ ಶ್ರಾದ್ದ ಅಂತ ಕೂಡ ಹೇಳ್ತೀವಿ, ಅಗ್ರೋಕರ್ಣ ಶ್ರಾದ್ದ, ವಿಷ್ಣು ಶ್ರಾದ್ದ, ಪಿಂಡ ಪ್ರಾದ್ದ ಶ್ರಾದ್ದ ಮತ್ತೆ ತೀರ್ಥಪಿಂಡ ಶ್ರಾದ್ದ, ಹೀಗೆ ಬೇರೆ ಬೇರೆ ವಿಧಿವಿಧಾನಗಳು ಕೂಡ ಶ್ರಾದ್ದದಲ್ಲಿ ಇದೆ. ಈ ಶ್ರಾದ್ದವನ್ನು ಮಾಡುವುದು ನಮ್ಮ ಪಿತೃಗಳ ಆತ್ಮ ಶಾಂತಿಯಿಂದ ಇರಲಿ, ಅವ್ರು ನಮ್ಮನ್ನ ಶಪಿಸದೇ ಇರಲಿ ಅಂತ ನಾವು ಮಾಡ್ತಕ್ಕಂಥದ್ದು. ಹೀಗೆ ಶ್ರಾದ್ದವನ್ನು ಮಾಡುವುದನ್ನು ಪುತ್ರನೇ ಮಾಡಬೇಕು ಅಂತ ಹೇಳ್ತೀವಿ. ಪುತ್ರ ಅಂದ್ರೆ ಏನು? ಪುತ್ರ ಎನ್ನುವಂತಹ ನರಕದಿಂದ ಕಾಪಾಡುವವನಿಗೆ ಪುತ್ರ, ತ್ರಾಯತೆ ಇತಿ ಪುತ್ರ ಅಂದ್ರೆ ಕಾಪಾಡುವವನು ಪುತ್ರ ಅಂತ ನಮ್ಮಲ್ಲಿ ಶಾಸ್ತ್ರ ಇದೆ. ಹಾಗೆ ಪುತ್ರನೇ ಮಾಡಬೇಕು ಪಿತೃಗಳ ಶ್ರಾದ್ದವನ್ನ, ಅವರ ಮಕ್ಕಳು ಮಾಡಬೇಕು ಅಂತ ಹೇಳ್ತೀವಿ.
ಮತ್ತೆ ಆ ಶ್ರಾದ್ದವನ್ನು ಮಾಡುವುದಕ್ಕೂ ಒಂದು ನಿರ್ಣಯ ಇದೆ, ಅಪರಾಹ್ನದಲ್ಲಿ ಮಾಡಬೇಕು. ಅದು ಸಾಮಾನ್ಯವಾಗಿ ಮಧ್ಯಾಹ್ನ ಅಂತ ನಾವೇನು ಹೇಳ್ತೀವಿ, ಒಂದು 11:30 ಮೇಲೆ ಸುಮಾರು ಸಾಯಂಕಾಲ 4:30ವರೆಗೂ ಕೂಡ ಶ್ರಾದ್ದವನ್ನು ಮಾಡಬಹುದು ಅಂತ ಶಾಸ್ತ್ರ ಇದೆ. ಮತ್ತೆ ಸೂರ್ಯಾಸ್ತ ಸಮಯದಲ್ಲಿ ಸೂರ್ಯೋದಯ ಸಮಯದಲ್ಲಿ ಶ್ರಾದ್ದವನ್ನು ಮಾಡಬಾರದು, ಅದು ಅಪರಾಹ್ನದಲ್ಲಿ ಅಂದ್ರೆ ಮಧ್ಯಾಹ್ನ ಅಂತ ನಾವು ಹೇಳ್ತೀವಿ ಆ ಸಮಯದಲ್ಲಿ ಶ್ರಾದ್ದವನ್ನು ಮಾಡಬೇಕು ಅನ್ನುವಂಥದ್ದು. ಹಾಗೆ ಅಪರ ಕಾರ್ಯವನ್ನು ಅಪರಾಹ್ನದಲ್ಲಿ ಮಾಡೋದ್ರಿಂದ ಮತ್ತು ಪುತ್ರನೇ ಮಾಡಬೇಕು ಅಂತ ಹೇಳ್ತೀವಿ, ಆ ತೀರ ತರ್ಪಣಾದಿಗಳಿಂದ ಪುತ್ರನಿಂದ ಆ ಒಂದು ತರ್ಪಣಗಳು ಆ ಪಿಂಡದಕ್ಕೆ ತಲುಪಿದಾಗ ಪಿತೃಗಳು ತೃಪ್ತಿ ಆಗ್ತಾರೆ ಎನ್ನುವಂತಹದ್ದು ಶಾಸ್ತ್ರ. ಹಾಗಾಗಿ ಪಿತೃಗಳ ಒಂದು ಲೋಕದಲ್ಲಿ ಪಿತೃಗಳು ಮಕ್ಕಳು ಮಾಡಿರ್ತಕ್ಕಂತಹ ಒಂದು ತಿರೋದಕವನ್ನು ಮತ್ತು ಪಿಂಡ ಪ್ರದಾನವನ್ನು ಮಾಡೋದ್ರಿಂದ ಮತ್ತು ಬ್ರಾಹ್ಮಣ ಭೋಜನಾದಿಗಳು ದಾನ ಧರ್ಮಾದಿಗಳನ್ನು ಮಾಡೋದ್ರಿಂದ ಪಿತೃಗಳಿಗೆ ಅವರಿಗೆ ಇರತಕ್ಕಂತಹ ಕಷ್ಟಗಳು ನಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗತ್ತೆ ಅಂತೇಳಿ. ಪಿತೃಲೋಕದಲ್ಲಿರ್ತಕ್ಕಂತಹ ನಮ್ಮ ಪಿತೃಗಳು ನಮ್ಮ ಪೂರ್ವಜರು ಹಿಂದಿನ 3 ತಲೆಮಾರಿನವರು ಯಾರಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ. ಈ ಜಗತ್ತಲ್ಲಿ ಭೌತಿಕವಾಗಿರ್ತಕ್ಕಂತಹ ಶರೀರದೊಳಗೆ ಆತ್ಮ ಇರುತ್ತೆ. ಈ ಆತ್ಮವು ಶರೀರವನ್ನು ತ್ಯಾಗ ಮಾಡಿ ಯಾವಾಗ ಹೊರಗಡೆ ಬರುತ್ತೆ ಆ ಕಾಷ್ಟ ಕಟ್ಟಿಗೆ ತರ ಈ ಶರೀರ ಬಿದ್ದೋಗುತ್ತೆ, ಆತ್ಮ ತರ ಹೊರಗಡೆ ಬರುತ್ತೆ. ಈ ಪಾಪದ ಫಲ ಮತ್ತು ಪುಣ್ಯದ ಫಲ ಆತ್ಮದ ಜೊತೆಗೆ ಇರತಕ್ಕಂತಹದ್ದು. ಮುಂದಿನ ಜನ್ಮದಲ್ಲಿ ಆ ಒಂದು ಆತ್ಮಕ್ಕೆ ಒಂದು ಶರೀರವನ್ನು ಕೊಟ್ಟು ಭೂಮಿಗೆ ಭಗವಂತ ಕಳಿಸ್ತಾನೆ ಎನ್ನುವಂತಹದ್ದು ಕೂಡ ನಮಗೆ ಪುರಾಣದಲ್ಲಿ ಕಥೆಗಳಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಪೂರ್ವಜನ್ಮ ಪ್ರಥಮ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ, ಜನ್ಮ ಜನ್ಮಾಂತರ ಪಾಪದ ಫಲ ಇರಲಿ ಪುಣ್ಯದ ಫಲ ಇರಲಿ ಅದು ಕಷ್ಟದ ರೂಪದಲ್ಲಿ ಮತ್ತು ವ್ಯಾಧಿ ರೂಪದಲ್ಲಿ ರೋಗದ ರೂಪದಲ್ಲಿ ರುಜಿನ ರೂಪದಲ್ಲಿ ನಮ್ಮನ್ನ ಕಾಡುತ್ತೆ ಎನ್ನುವಂತಹದ್ದು ಒಂದು ಪ್ರತೀತಿ ಇದೆ. ಆ ಕಾರಣದಿಂದ ಅದಕ್ಕೆ ತಚ್ಛಾಂತಿ ಶಾಂತಿ ಹೋಮ ತರ್ಪಣಗಳನ್ನು ಮಾಡಿದಾಗ ಅಂತ ದೋಷಗಳನ್ನು ಕೂಡ ನಿವೃತ್ತಿ ಹೊಂದಿ ಆತನ ಜೀವನದಲ್ಲಿ ಅಂದ್ರೆ ಇಹದಲ್ಲಿಯೂ ಕೂಡ ಸುಖವನ್ನ ಪರದಲ್ಲಿಯೂ ಕೂಡ ಆ ಜೀವಿ ಅಂದ್ರೆ ಆ ಮನುಷ್ಯ ಮೋಕ್ಷವನ್ನು ಹೊಂದುತ್ತಾನೆ ಎನ್ನುವಂತಹದ್ದು. ಹೀಗೆ ಪಿಂಡ ಪ್ರದಾನವನ್ನು ಮಾಡಿ ಶ್ರಾದ್ದವನ್ನ ಈ ಒಂದು ಪಿತೃಪಕ್ಷ ಕಾಲದಲ್ಲಿ ಅಂದ್ರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿಯಿಂದ ಅಮಾವಾಸ್ಯವರಿಗೆ 15 ದಿನಗಳ ಕಾಲ ಈ ಪಿತೃಪಕ್ಷವನ್ನ ಆಚರಣೆಯನ್ನು ಮಾಡ್ತಾರೆ. ಪಕ್ಷ ಅಂದ್ರೆ 15 ದಿನಗಳ ಕಾಲ ಇರುತ್ತೆ. ಇದು ಅಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಅಂದ್ರೆ ಪಿತೃ ಕಾರ್ಯಗಳನ್ನ ಮಾಡೋದಕ್ಕೆ ಅಂತಲೇ ಮೀಸಲಾಗಿರತಕ್ಕಂತಹದ್ದು ಈ ಒಂದು ಪಕ್ಷವಾಗಿರುತ್ತೆ. ಅದರಲ್ಲಿ ಮಹಾಲಯ ಅಮಾವಾಸ್ಯ ಅಂತ ಕೂಡ ವಿಶೇಷವಾಗಿರತಕ್ಕಂತಹ ಒಂದು ರೀತಿಯಲ್ಲಿ ಪ್ರಾಜ್ಞೆ ಕರೆದಿದ್ದಾರೆ. ಮಹಾಲಯ ಅಮಾವಾಸ್ಯೆ ಅಂದ್ರೆ ಎಲ್ಲ ಮಹಾತ್ಮರಿಗೆ ಮತ್ತು ಎಲ್ಲ ಪೂರ್ವಜರಿಗೆ ಅಮಾವಾಸ್ಯ ದಿನ ತರ್ಪಣವನ್ನ ಮತ್ತು ಪಿಂಡ ಪ್ರದಾನವನ್ನ ಮಾಡತಕ್ಕಂತಹದ್ದು. ಈ ಶ್ರಾದ್ದ ಕರ್ಮವನ್ನು ಮಾಡೋದಕ್ಕೆ ನಾವು ಈ ಅಮಾವಾಸ್ಯೆಯನ್ನು ಬಹಳ ಮುಖ್ಯವಾಗಿ ಇಟ್ಟುಕೊಂಡು ಪ್ರಧಾನವಾಗಿ ಅಮಾವಾಸ್ಯೆಯನ್ನು ಇಟ್ಟುಕೊಂಡು ಈ ಮಹಾಲಯ ಪಕ್ಷದಲ್ಲಿ ತಿಥಿ ಕರ್ಮಗಳನ್ನ ತರ್ಪಣಗಳನ್ನ ಮಾಡ್ತೀವಿ. ಈ ಮಹಾಲಯ ಅಮಾವಾಸ್ಯ ದಿನವೇ ಯಾಕೆ ಮಾಡಬೇಕು, ಬೇರೆ ಬೇರೆ ತಿಥಿಗಳಲ್ಲಿ ವ್ರತರಾದವರಿಗೆ ಈ ಅಮಾವಾಸ್ಯ ಬಹಳ ಶ್ರೇಷ್ಠವೇ ಎನ್ನುವಂತಹ ಪ್ರಶ್ನೆ ಹುಟ್ಟಿಕೊಳ್ಳುತ್ತದೆ. ಹೀಗೆ ನಮ್ಮಲ್ಲಿ ಎಷ್ಟೋ ಜನ ಹಿಂದಿನ ಕಾಲ ಪ್ರಾಚೀನ ಕಾಲದಲ್ಲಿ ಹಿಂದಿನ 3 ತಲೆಮಾರಿನವರು ತೀರ್ಕೊಂಡಿರ್ತಾರೆ, ಅವರಿಗೆ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ತಿಥಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ನಮ್ಗೆ ಯಾವುದೋ ಒಂದು ಪಕ್ಷದಲ್ಲಿ ಬರುತ್ತೆ ಆಗ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದಾಗ ಸರ್ವಪಿತೃ ಅಮಾವಾಸ್ಯೆ ಎಲ್ಲ ಪಿತೃಗಳನ್ನ ಕರೆದುಕೊಂಡಿರ್ತಕ್ಕಂಥ ನಮಗೆ ಸಂಬಂಧಪಟ್ಟಂತಹ ಪಿತೃಗಳು ಅಂತ ಕೆಲವೊಂದಷ್ಟು ನಾವು ಕೊಡಲೇಬೇಕಾದ್ದು. ತಿರುತರ್ಪಣಗಳು ಪಿಂಡ ಪ್ರದಾನ ಮಾಡೋದಕ್ಕೆ ನಮಗೆ ಅಧಿಕಾರ ಇರುತ್ತೆ ನಮ್ಮ ಕುಟುಂಬದಲ್ಲಿ ರಕ್ತ ಸಂಬಂಧದಲ್ಲಿ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲರೂ ಕೂಡ ನಾವು ಒಂದು ಪಿತೃಗಳಿಗೆ ಪಿಂಡ ಪ್ರದಾನವನ್ನ ಮಾಡೋದಕ್ಕೆ ಮತ್ತು ತಿರುತರ್ಪಣಾದಿಗಳನ್ನ ಮಾಡೋದಕ್ಕೆ ಆ ಒಂದು ಮಹಾಲಯ ಅಮಾವಾಸ್ಯೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆವತ್ತಿನ ದಿವಸ ಯಾರಿಗೆ ನಾವು ತಿಲತರ್ಪಣವನ್ನು ಮಾಡ್ತೀವಿ ಪಿಂಡ ಪ್ರದಾನವನ್ನು ಮಾಡ್ತೀವಿ ಅವರಿಗೆ ಆವತ್ತ ಮುಕ್ತಿ ಸಿಗತ್ತೆ, ಸದ್ಗತಿ ಸಿಗತ್ತೆ, ಆ ಹಿಂದಿನ ತಲೆಮಾರಿನ ಆತ್ಮಗಳಲ್ಲೂ ಕೂಡ ತೃಪ್ತಿಯನ್ನ ಹೊಂದಿ ನಮ್ಮ ಕುಟುಂಬಕ್ಕೆ ಮುಂದಿನ ತಲೆಮಾರಿಗೆ ಪೀಳಿಗೆಗೆ ಅವರು ಅನುಗ್ರಹವನ್ನು ಮಾಡ್ತಾರೆ, ಆಯುಷ್ಯವನ್ನು ಆರೋಗ್ಯವನ್ನು ಕೊಡ್ತಾರೆ ಎನ್ನುವಂತಹದ್ದು ಪ್ರತೀತಿ ಇದೆ. ಆ ಕಾರಣದಿಂದ ಮಹಾಲಯ ಅಮಾವಾಸ್ಯೆಯನ್ನು ಬಹಳ ವಿಶೇಷವಾಗಿ ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥದ್ದನ್ನ ನಾವು ಬಹಳ ಶ್ರದ್ಧಾ ಭಕ್ತಿಯಿಂದ ಅದರ ಆಚರಣೆಯನ್ನು ಮಾಡೋದ್ರ ಮುಖ್ಯವಾಗಿ ಆ ಒಂದು ಹಿಂದಿನ ತಲೆಮಾರಿನವರಿಗೆ ನಾವು ಒಂದು ಋಣವನ್ನ ತೀರಿಸುವಂತಹದ್ದು, ಆ ಋಣ ಬಾಧೆಯಿಂದ ನಾವು ಮುಕ್ತಿಯನ್ನ ಹೊಂದತಕ್ಕಂತಹದ್ದು. ಮತ್ತೆ ಈ ಪಿತೃಗಳಿಗೆ ನಾವು ಸರಿಯಾದ ರೀತಿಯಲ್ಲಿ ಕರ್ಮವನ್ನು ಮಾಡಲಿಲ್ಲ, ಸರಿಯಾದ ರೀತಿಯಲ್ಲಿ ಸ್ಥಿತಿ ಕರ್ಮವನ್ನು ಮಾಡಲಿಲ್ಲ, ಅವರಿಗೆ ಸಲ್ಲಬೇಕಾದಂತಹ ಒಂದು ರೀತಿಯಲ್ಲಿ ಋಣವನ್ನು ನಾವು ತೀರಿಸಲಿಲ್ಲ, ಅವರ ಒಂದು ಋಣಬಾಧೆ ನಾವು ಇದ್ದೇವೆ ಅಂತಂದಾಗ ನಮ್ಮ ಕುಟುಂಬಕ್ಕೆ ಸಮಸ್ಯೆಗಳು ಬರಬಹುದು, ತೊಂದರೆಗಳಾಗಬಹುದು. ಈ ರೀತಿಯಾಗಿರ್ತಕ್ಕಂತಹ ಚಿಂತನೆಯನ್ನು ಕೂಡ ನಾವು ಇವಾಗ ನಾವು ಮಾಡ್ತೀವಿ. ಹಾಗಾಗಿ ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂತಹ ಹಾದಿಯಲ್ಲಿ ನಾವು ನಡೆದುಕೊಂಡು ಹೋಗ್ತಕ್ಕಂತಹದ್ದು ಮತ್ತು ಹಿಂದೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಒಂದು ತಿಥಿ ಕರ್ಮಗಳಿಗೆ ಬಹಳ ಒಂದು ಪ್ರಾಚೀನ ಕಾಲದಿಂದ ಮಹತ್ವವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಇದರಲ್ಲಿ ನರಕ ಮತ್ತು ಸ್ವರ್ಗ ಎನ್ನುವಂತಹದ್ದಿರುತ್ತೆ. ಈಗ ನರಕ ಸ್ವರ್ಗ ಇದೆ ಅಂತ ನಾವು ಹೇಳ್ತೀವಿ. ಕಾರಣ ಏನು ಅಂತಂದ್ರೆ ನರಕ ಎನ್ನುವಂತಹದ್ದು ನಮ್ಮ ಪಾಪದ ಫಲ ಅಂತ ನಾವು ಹೇಳ್ತೀವಿ, ಸ್ವರ್ಗ ಎನ್ನುವಂಥದ್ದು ಪುಣ್ಯದ ಫಲ. ಅತ್ಯಂತ ಪುಣ್ಯವನ್ನು ಮಾಡತಕ್ಕಂತಹದಕ್ಕೆ ನಾವು ಸ್ವರ್ಗ ಅಂತ ನಾವು ಹೇಳ್ತೀವಿ, ಅದಕ್ಕೆ ಸುಖ ಸಂಪತ್ತು ಅಂತ ಹೇಳ್ತೀವಿ. ನರಕ ಅಂದ್ರೆ ಕಷ್ಟ ಕಾರ್ಪಣ್ಯ ಅಂತ ಒಂದು ವ್ಯಾವಹಾರಿಕ ಭಾಷೆಯಲ್ಲಿ ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಇಹದಲ್ಲಿ ಸುಖವು ಸಿಗಬೇಕು, ಪರದಲ್ಲಿ ಮೋಕ್ಷ ಸಿಗಬೇಕು,
ಹೀಗೆ ಚತುರ್ವಿಧವಾಗಿರತಕ್ಕಂತಹ ಒಂದು ಪುರುಷಾರ್ಥ ಒಂದು ಜೀವಿಗೆ ಸಿಗಬೇಕು ಅಂತಾದಾಗ ಅವನು ಧರ್ಮಕರ್ಮಗಳನ್ನ ಅವನು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ಋಷಿ ಋಣ, ಮಾತಾ ಪಿತೃ ಋಣ, ಹೀಗೆ ಭೂಮಿಯ ಋಣ, ಹೀಗೆ ಋಣಬಾಧನೆಗಳು ನಮ್ಮ ಭೂಮಿ ಮೇಲೆ ನಾವು ಯಾವತ್ತ ಬರ್ತೀವಿ ಅವಾಗಿಂದೆಲ್ಲ ಋಣಬಾಧನೆಗಳು ನಮ್ಮನ್ನ ಅಟ್ಟಿಸಿಕೊಂಡು ಬರ್ತಾ ಇರುತ್ತೆ. ನಾವು ಧರ್ಮಕರ್ಮಗಳನ್ನು ಮಾಡುವಾಗ ವಿಶೇಷವಾಗಿ ಪಿತೃಗಳಿಗೆ ನಾವು ಮಾನ್ಯತೆಯನ್ನು ಕೊಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಭೂಮಿಗೆ ಬಂದು ಈ ಜಗತ್ತನ್ನ ನೋಡೋದಕ್ಕೆ ನಾವು ಕಾರಣರಾಗಿರ್ತಕ್ಕಂಥವ್ರು ನಮ್ಮ ತಂದೆ ತಾಯಿಗಳು, ಅದಕ್ಕೆ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣತಕ್ಕಂತಹ ತಂದೆ ತಾಯಿಗಳು ನಮ್ಮ ಮಾತಾ ಪಿತೃಗಳು. ಅವರ ಸೇವೆ ಮಾಡೋದ್ರಿಂದ ನಮ್ಮ ಎಲ್ಲ ದೋಷಗಳು ಕೂಡ ನಿವಾರಣೆಯನ್ನು ಹೊಂದುತ್ತೆ. ಮತ್ತೆ ನಾವು ಇನ್ನೊಂದು ವಿಶೇಷವಾಗಿ ನಾವು ಹೇಗೆ ಸತ್ತ ಮೇಲೆ ಹೇಗೆ ಕ್ರಿಯೆಯನ್ನು ಮಾಡ್ತೀವಿ, ಧರ್ಮಕರ್ಮಗಳನ್ನು ಮಾಡ್ತೀವಿ, ಶ್ರಾದ್ದವನ್ನು ಮಾಡ್ತೀವಿ, ತೀರ್ಥರ್ಪಣಾದಿಗಳನ್ನು ಮಾಡ್ತೀವಿ, ಹಾಗೆ ಇರುವಂತಹ ಎಲ್ಲರೂ ಕೂಡ ತಂದೆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗಬೇಕು. ತಂದೆ ತಾಯಿಗಳನ್ನ ತುಂಬಾ ಶ್ರದ್ಧಾಭಕ್ತಿಯಿಂದ ಅವರನ್ನ ಪ್ರೀತಿಸಬೇಕು, ಗೌರವಿಸಬೇಕು. ಇರುವಾಗಲೂ ಕೂಡ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು. ಯಾವಾಗಲೂ ಕೂಡ ತಂದೆ ತಾಯಿಗಳು ಮಕ್ಕಳು ಒಳ್ಳೆಯದಾಗಲಿ ಅನ್ನುವಂತಹ ಭಾವನೆ ಇಟ್ಕೊಂಡಿರ್ತಾರೆ. ಅವರ ಸೇವೆಯನ್ನು ಮಾಡೋದ್ರಿಂದ ಅವರ ಅನುಗ್ರಹಕ್ಕೆ ನಾವು ಪಾತ್ರರಾದ್ರೆ ನಮ್ಗೆ ಎಷ್ಟೋ ಪಿತೃದೋಷಗಳು ಎಷ್ಟೋ ಭೇದವಾದಗಳು ಕೂಡ ನಿವಾರಣೆ ಹೊಂದುತ್ತೆ ಅನ್ನುವಂತಹದ್ದು ಶಾಸ್ತ್ರದಲ್ಲಿರ್ತಕ್ಕಂಥದ್ದು. ಆ ಕಾರಣದಿಂದ ಈ ಒಂದು ಪಿತೃಪಕ್ಷ ಎನ್ನುವಂತಹದ್ದು ವರ್ಷದಲ್ಲಿ 15 ದಿನಗಳ ಕಾಲ ಬರ್ತಕ್ಕಂಥದ್ದು, ಈ ಮಹಾಲಯ ಅಮಾವಾಸ್ಯ ಎನ್ನುವಂತಹದ್ದು ಬಹಳ ಮುಖ್ಯ ಒಂದು ದಿನ ಆಗಿರುತ್ತೆ. ಅವತ್ತೊಂದು ದಿವಸ ಪಿತೃಗಳಿಗೆ, ನಿಮಗೆ ರಕ್ತ ಸಂಬಂಧಿಕರಿಗೆ ಸಂಬಂಧಪಟ್ಟಂತಹ ಒಂದು ಏನು ಪಿತೃಗಳಿರ್ತಾರೆ, ಪಿತೃ ದೇವತೆಗಳಿರ್ತಾರೆ, ನಮಗೆ ನಮ್ಮ ಕುಟುಂಬದಲ್ಲಿ ಎಷ್ಟೋ ಜನ ಮರಣ ಹೊಂದಿರ್ತಾರೆ, ಅವ್ರಿಗೆಲ್ರಿಗೂ ಮಾಡ್ಲಿಕ್ಕೆ ಆಗದೆ ಇದ್ದಾಗ ಆ ಒಂದು ಮಹಾಲಯ ಅಮಾವಾಸ್ಯ ದಿನ ಪಿತೃಗಳಿಗೆ ನಾವು ಒಂದು ಋಣವನ್ನ ತೀರಿಸುವಂತ ದಿವಸ, ನಮ್ಮ ಋಣ ಬಾಧೆ ಪರಿಹಾರ ಆಗುವಂತ ದಿವಸ ಆವತ್ತೊಂದು ದಿವಸ ತಿರತರ್ಪಣಾದಿಗಳನ್ನು ಮತ್ತು ಶ್ರಾದ್ದ ಕರ್ಮಾದಿಗಳನ್ನು ದಾನ ಧರ್ಮಾದಿಗಳನ್ನು ಮಾಡೋದ್ರಿಂದ ಪಿತೃಗಳು ಸಂತುಷ್ಟರಾಗಿ ಸುಖ ಶಾಂತಿಯಿಂದ ನಾವು ಇರೋದಕ್ಕೆ ಅವರು ಅನುಗ್ರಹವನ್ನು ಮಾಡ್ತಾರೆ ಎನ್ನುವಂತಹದ್ದು. ಮತ್ತೆ ಪಿಂಡ ಪ್ರದಾನ ಮಾಡಿದವರು ಹೇಗೆ ಪಿಂಡ ಪ್ರದಾನ ಮಾಡಬೇಕು, ಹೀಗೆ ಮೂರು ತಲೆಮಾರವರಿಗೆ ಮಾತೃ ಮಾತಾಮಯಿ ಪಿತೃ ಪಿತಾಮಯಿ ನಾಮ್, ಹೇಗೆ ಪಿತೃಗಳಿಗೆ ಮೂರು ತಲೆಮಾರ, ತಾಯಿ ಒಂದು ತಾಯಿ ಒಂದು ತಾಯಿ, ತಂದೆ ತಾತ ಮುತ್ತಾತ, ಹೀಗೆ ಮೂರು ತಲೆಮಾರಗಳಿಗೆ ಪಿಂಡ ಪ್ರದಾನವನ್ನು ಮಾಡಿ ಪಿಂಡವನ್ನು ಜಲದಲ್ಲಿ ಬಿಡತಕ್ಕಂತಹ ಪದ್ಧತಿ ಕೂಡ ಪ್ರದೇಶದಲ್ಲಿದೆ. ಹಾಗಾಗಿ ಜಲದಲ್ಲಿ ನೀರಲ್ಲಿ ಪಿಂಡವನ್ನು ಬಿಡಬೇಕು ಅಂತ ನಾವು ಒಂದು ಕಡೆ ಇಲ್ಲಿ ಹೇಳ್ತೀವಿ. ಇನ್ನೊಂದು ಬಲಿಹರಣ ಮಾಡತಕ್ಕಂತಹ ಒಂದು ಏನು ಬಲಿಯ ಒಂದು ಇರುತ್ತೆ, ಆ ಬಲಿಯನ್ನು ಗಾನೇ ಕೊಡತಕ್ಕಂತಹ ಪದ್ಧತಿ ಕೂಡ ಇದೆ. ಮತ್ತೆ ಗೋಪ್ರಾಸ ಅಂತ ಹೇಳ್ತೀವಿ, ಹಸುವಿಗೆ ನಾವು ಮಾಡಿದ ಅವತ್ತು ಮಾಡಿರ್ತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನ ಹಸುವಿಗೂ ಕೊಡಬೇಕು ಅಂತ ಇದೆ. ಹೇಗೆ, ಯಾಕೆ ಈ ಒಂದು ಹಸುವಿಗೆ ಭಕ್ಷ್ಯಭೋಜ್ಯಗಳನ್ನ ಕೊಡಬೇಕು, ಗಾಗೆಗೆ ಯಾಕೆ ಎಡೆಯನ್ನು ಇಡಬೇಕು, ಪಿಂಡವನ್ನು ಯಾಕೆ ಜಲದಲ್ಲಿ ಬಿಡಬೇಕು ಎನ್ನುವಂತಹದ್ದಕ್ಕೂ ಒಂದು ವಿಶೇಷವಾಗಿರ್ತಕ್ಕಂತಹ ಕಾರಣ ಇದೆ. ನಮ್ಮ ಪಿತೃಗಳು ತೀರಿ ಹೋಗಿರತಕ್ಕಂಥವ್ರು ಪುನಃ ಜನ್ಮ ತಾಳಿ ಭೂಲೋಕಕ್ಕೆ ಬಂದಾಗ ಅವರು ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಜಲಚರ ಪ್ರಾಣಿಗಳಾಗಿರ್ಬೋದು, ಹೀಗೆ ಪಶು ಪಕ್ಷಿ ಪ್ರಾಣಿಗಳು ಆಗಿರ್ಬೋದು, ಮನುಷ್ಯರು ಕೂಡ ಆಗಿರ್ಬೋದು. ಹಾಗಾಗಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಒಂದು ವೇಳೆ ಅವರು ಪ್ರಾಣಿಗಳಾಗಿದ್ದರೆ ಹಸುವಿಗೆ ನಾವು ಅವರಿಗೆ ಭೋಜ್ಯವನ್ನ ಕೊಟ್ಟದ್ರಿಂದ ಅಂದ್ರೆ ಅನ್ನವನ್ನ ದಾನವನ್ನ ಮಾಡಿದ್ರಿಂದ ಅವರು ಪಶುಗಳಾಗಿದ್ದಿದ್ರೆ ಅವರಿಗೆ ಅನ್ನ ನೀರು ಸಿಗದೆ ಇದ್ರೆ ಅವರಿಗೆ ಈಗ ಸಿಗಲಿ ನಾವು ಮಾಡಿರ್ತಕ್ಕಂತಹ ದಾನದ ಫಲದಿಂದ ಅಂತೇಳಿ ನಾವು ಗೋಗ್ರಾಸವನ್ನು ಕೊಡ್ತಕ್ಕಂಥದ್ದು. ಹಾಗೆ ನೀರಲ್ಲಿ ಪಿಂಡ ಬಿಡತಕ್ಕಂಥದ್ದು, ನೀರಲ್ಲಿ ಜಲಚರ ಪ್ರಾಣಿಗಳಿರುತ್ತೆ, ಆ ಜಲಚರ ಪ್ರಾಣಿಗಳು ಅದನ್ನ ಅದಕ್ಕೆ ಕೊಡೋದ್ರಿಂದ ಆ ಒಂದು ವೇಳೆ ನಮ್ಮ ಪಿತೃಗಳು ಜಲದಲ್ಲಿ ಜಲಚರ ಪ್ರಾಣಿಗಳಾಗಿ ಬಿಟ್ಟಿದ್ರೆ ಜಲಚರ ಪ್ರಾಣಿಗಳಿಗೆ ನಾವು ಅವರಿಗೆ ಆಹಾರವನ್ನು ಕೊಟ್ಟದ್ರಿಂದ ಅವರಿಗೆ ಅನ್ನ ನೀರಿಲ್ಲದೆ ಇದ್ರೆ ಅನ್ನ ಅದು ಸಿಕ್ಕಿ ಅವರು ಚೆನ್ನಾಗಿರ್ಲಿ, ಅವರ ಆತ್ಮಕ್ಕೆ ಅವ್ರು ಇವಾಗ ಹುಟ್ಟಿದ್ರೆ ಅಂತ ಹೇಳಿ ಕೊಡತಕ್ಕಂಥದ್ದು. ಇನ್ನು ಕಾಗೆ ಕೊಡತಕ್ಕಂಥದ್ದು ಒಂದು ವಿಶೇಷವಾಗಿ ಅವರು ಪಕ್ಷಿಗಳಾಗಿ ಹುಟ್ಟಿದ್ರೆ, ನಮ್ಮ ಪೂರ್ವಜರು ಯಾರಾದ್ರೂ ಪಕ್ಷಿಗಳಾಗಿ ಹುಟ್ಟಿದ್ರೆ ನಮ್ಗೆ ಗೊತ್ತಿರೋದಿಲ್ಲ ಮರಣ ಮತ್ತರಾದ ನಂತರ ಅವ್ರು ಏನಾಯ್ತು ಎನ್ನುವಂತಹದ್ದು ನಾವು ಕೆಲವೊಂದಷ್ಟು ವಿಚಾರಗಳ ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಒಂದ್ ವೇಳೆ ಪಕ್ಷಿಗಳಾಗಿ ಹುಟ್ಟಿದ್ರೆ ನಾವು ಕಾಗೆಗೆ ಅನ್ನವನ್ನ ಕೊಟ್ಟದ್ರಿಂದ ಅವರಿಗೆ ಆ ಅನ್ನ ನೀರು ಇಲ್ಲದೆ ಇದ್ರೆ, ಅವ್ರಿಗೆ ಆಹಾರ ಇಲ್ಲದೆ ಇದ್ರೆ ಇಲ್ಲಿ ಕೊಟ್ಟಿರ ಪುಣ್ಯದಿಂದ ಅವ್ರಿಗೆ ಎಲ್ಲಿದ್ರು ಅವರಿಗೆ ಸಿಗಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ನಾವು ಭೂಚರ, ಜಲಚರ, ಖೇಚರ, ಹೀಗೆ ಮೂರು ವಿಧವಾಗಿರತಕ್ಕಂತಹ ರೀತಿಯಲ್ಲೂ ಕೂಡ ನಾವು ಇಲ್ಲಿ ದಾನವನ್ನ ಕೊಟ್ಟಾಗ ಅವ್ರಿಗೆ ಸಿಗಲಿ ಎನ್ನುವಂತಹದ್ದು. ಇನ್ನು ನಾವು ಬ್ರಾಹ್ಮಣರನ್ನ ಕರೆದು ಸರಿಯಾದ ರೀತಿಯಲ್ಲಿ ಸತ್ಕಾರವನ್ನು ಮಾಡಿ ಭಕ್ಷ್ಯ ಭೋಜ್ಯಗಳನ್ನು ಕೊಟ್ಟು ಅವರಿಗೆ ಸ್ವಯಂ ಪಾಕವನ್ನು ಕೊಟ್ಟು ಬಳಸೋದ್ರಿಂದ ಅವರೆಲ್ಲೇ ಅವರು ಮನುಷ್ಯರಾಗಿ ಬಿಟ್ಟಿದ್ರೆ ಅವರಿಗೆ ಅನ್ನ ನೀರು ಇಲ್ಲದೆ ಕಷ್ಟ ಕಾರ್ಪಡದಿದ್ರೆ ಅವರಿಗೆ ಅದೆಲ್ಲವೂ ಕೂಡ ಸಿಗಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ದಾನ ಧರ್ಮಾದಿಗಳನ್ನು ಕೊಡ್ತಕ್ಕಂಥದ್ದು. ಹೀಗೆ ವಸ್ತ್ರದಾನವನ್ನು ಕೊಡ್ತಕ್ಕಂಥದ್ದು, ಅವರಿಗೆ ವಸ್ತ್ರದ ಕೊರತೆ ಇದ್ರೆ ವಸ್ತ್ರ ಸಿಗಲಿ, ಮತ್ತೆ ಅವರಿಗೆ ಆಹಾರದ ಕೊರತೆ ಇದ್ರೆ ಆಹಾರ ಸಿಗಲಿ, ಮತ್ತೆ ಶೀತವಾದ ಸಂತ್ರಾಣ ಅವರಿಗೆ ಶೀತಬಾಧೆ ಇದ್ರೆ ಶೀತಬಾಧೆ ಪರಿಹಾರ ಆಗಲಿ ಅಂತೇಳಿ ವಸ್ತ್ರವನ್ನು ಕೊಡ್ತೀವಿ. ಮತ್ತೆ ಅವರಿಗೆ ಇನ್ನೊಂದು ಅವರಿಗೆ ತ್ರಷಾಬಾಧೆ ನಿವಾರಣೆಗೋಸ್ಕರವಾಗಿ ಅವರಿಗೆ ಹಣ್ಣು ಹಾಲುಗಳನ್ನು ಕೊಡ್ತಕ್ಕಂಥದ್ದು, ದಿಕ್ವಾ ಚಾಂಚಲ್ಯ ನಿವಾರಣೆ ಅಂದ್ರೆ ಏನೋ ತಿನ್ಬೇಕು ಅನ್ಸಿದ್ರೆ ಅವರಿಗೆ ಅದು ಸಿಗಲಿ ಅಂತ ನಾವು ದಾನವಾಗಿ ಅವರಿಗೆ ಹಣ್ಣುಗಳನ್ನು ಕೊಡ್ತೀವಿ. ಹೀಗೆ ಎಲ್ಲ ವಿಧವಾಗಿರ್ತಕ್ಕಂತಹ ಭಕ್ಷ್ಯ ಭೋಜ್ಯಗಳನ್ನ ಅವರಿಗೆ ಕೊಡ್ತೀವಿ. ಅದೇ ರೀತಿಯಲ್ಲಿ ಅವ್ರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ನಮ್ಮ ಮಿತ್ರಗಳು ಅವ್ರು ಎಲ್ಲೋ ಹುಟ್ಟಿ ಅವರು ಯಾವುದೇ ಪ್ರಾಣಿಗಳಾಗಲಿ, ಪಕ್ಷಿಗಳಾಗಿರ್ಲಿ, ಮನುಷ್ಯರಾಗಿರ್ಲಿ,
ಪುನಃ ಜನ್ಮ ಅಂತ ಹೇಳಿದ್ರೆ ಬಂದಾಗ ಅವ್ರಿಗೆ ಯಾವ ರೀತಿ ಕಷ್ಟಕಾರ್ಪಣ್ಯಗಳು ಬರಬಾರದು ಎನ್ನುವ ಕಾರಣಕ್ಕೋಸ್ಕರವಾಗಿ ನಾವು ಈ ತಿಥಿ ಶ್ರಾದ್ದವನ್ನು ಮಾಡಿ ಮಗನು ಅದನ್ನು ಮಾಡಬೇಕು ಅನ್ನುವಂತಹದಿದೆ. ಪುತ್ರ ಪುತ್ರನೇ ಮಾಡಬೇಕು. ಪುತ್ತ ಎನ್ನುವಂತ ನರಕಕ್ಕೆ ಪುತ್ತ ಅನ್ನುವಂತ ಹೆಸರು ಕೂಡ ಇದೆ. ಹಾಗೆ ಪುತ್ರ ತ್ರಾಯತೆ ಇತಿ ಪುತ್ರ, ಈ ಪುತ್ತೆನ್ನುವಂತಹ ನರಕದಿಂದ ಕಾಪಾಡುವವನಿಗೆ ಪುತ್ರ ಅಂತ ಹೇಳ್ತಾರೆ. ಹಾಗಾಗಿ ಪುತ್ರರು ಇದನ್ನು ಮಾಡಬೇಕು. ಇದನ್ನು ಮಾಡೋದ್ರಿಂದ ನಮ್ಮ ಪಿತೃಗಳು ನಮಗೆ ಸಂತುಷ್ಟರಾಗಿ ಅನುಗ್ರಹವನ್ನು ಮಾಡಿ ನಮಗೆ ಇಹದಲ್ಲಿ ಸುಖವನ್ನು ಸಿಗುವುದರ ಜೊತೆಗೆ ಪರದಲ್ಲಿ ಮೋಕ್ಷವನ್ನು ಸಿಗುತ್ತೆ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕುಟುಂಬಸ್ಥರು ಕೂಡ ಸುಖ ಶಾಂತಿ ಸಮೃದ್ಧಿ ಆಯುರಾರು ಐಶ್ವರ್ಯ ಧನಕನಕಾದ ಐಶ್ವರ್ಯಗಳೆಲ್ಲವೂ ಕೂಡಿ ಸಿಗಲಿ. ಆ ಭಗವಂತನಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವುದರ ಮುಖಾಂತರವಾಗಿ ಈ ಒಂದು ತಿಥಿ ಕರ್ಮವನ್ನು ಮಾಡೋದ್ರಿಂದ ಶ್ರೇಯಸ್ಸಾಗಲಿ ಎಲ್ಲ ಕುಟುಂಬಗಳಿಗೆ. ಇದನ್ನು ತಿಳ್ಕೊಂಡು ಮಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಿಳ್ಕೊಂಡು ಮಾಡಿದ್ರೆ ಹೆಚ್ಚಿನ ಫಲ ಸಿಗುತ್ತೆ ಎನ್ನುವುದಾಗಿ ಒಂದು ಮಾಹಿತಿಯನ್ನು ಕೂಡ ಒಂದು ವಿಚಾರವಾಗಿ ಕೊಡ್ತಾ ಇದ್ದೀನಿ. ಹೀಗೆ ತಿಥಿ ಕರ್ಮಗಳನ್ನು ಸರ್ವ ಪಿತೃಗಳಿಗೆ ಅಮಾವಾಸ್ಯ ದಿನ ತಿತ್ರಪಣಾದಿಗಳನ್ನು ಮಾಡೋದ್ರಿಂದ ಎಲ್ರಿಗೂ ಸುಖ ಶಾಂತಿ ಸಮೃದ್ಧಿ ಸಿಗಲಿ. ಶುಭವಾಗಲಿ.